ಹಾಯ್ ಚೌತಿ ಹಬ್ಬ ಬಂತು. ಅದಕ್ಕೆ ಕರಿಯ ಮಾಡಲ್ ಬಂಜಿ. ನಾಡಿದ್ದು ಶುಕ್ರವಾರ ಗೌರಿ ತೆರಿಗೆ. ಶುಕ್ರವಾರ ಬೆಳಗ್ಗೆ ಮುಂಚೆಯ ಬೆಟ್ಟಕ್ಕೆ ಹೋಗಿ ಗೌರಿ ಬಳ್ಳಿ, ಗಂಗಮ್ಮನಹಳ್ಳು, ಗೌರಿ ಮುತ್ತು, ಕಲ್ಕರ್ಕೆ, ಗಾವಟೆ ಬಳ್ಳಿ ಇವೆಲ್ಲ ತಂದ್ಕೊಳ್ಳೋದಿರ್ತು. ಬರವು ಕಡಿಗೆ ಮಧ್ಯಾಹ್ನದೊಳಗೆ ಶಿರ್ಸಿಪೇಟೆಗೆ ಹೋಗಿ ಗಪ್ಪತಿ ಸ್ವಾಮಿ ಮೂರ್ತಿ ತಗೊಬರವು. ಮನೆಗೆ ತಂದಂಥ ಗಪ್ಪತಿ ಸ್ವಾಮಿ ಮೂರ್ತಿಗೆ ಹಾನ ಮಾಡ್ಚಲ್ಲದಿರ್ತು, ಮರೆಯಲ್ಲಿಲ್ಲ. ಅದಾದಮೇಲೆ ಮಧ್ಯಾಹ್ನ ಮೇಲೆ ಪಲ್ವೊಳಗೆ ಸಾಮಾನೆಲ್ಲ ಒಟ್ಟು ಮಾಡ್ಕೊಳ್ಳವು. ಕಡಿಗೆ ಸೂರ್ಯಕಂತ ಹೊತ್ತಿಗೆ ತೋಟಕ್ಕೆ ಹೋಗಿ ಬಾಳೆ ಮರ, ಕೊನೆ ಬಿಟ್ಟಿದ್ದ ಬಾಳೆ ಮರವ ತಂದ್ಕೊಂಡು ಸುತ್ತಲೂ ಮಂಟಪ ಕಟ್ಟವು. ಅದು ಸಂತಿ ಕಬ್ಬು ಕಟ್ಟವು. ಒಟ್ಟು ಮಾಡಿ ಇಟ್ಕೊಂಡಂತವ ಪಲ್ವೊಳಗೆ ಸಾಮಾನೆಲ್ಲ ಕಟ್ಟೋದಿರ್ತು. ಸಂತಿ ಗೌರಿ ಬಳ್ಳಿ ಎಲ್ಲ ತಂದ್ಕೊಂಡಾಗಿರ್ತಲಿ ಅದನ್ನೂ ಕಟ್ಟೋದಿರ್ತು. ಇದೆಲ್ಲದಕ್ಕೂ ನಿಂಗವು ಭಾಗಿ ಆಗಲೇಬೇಕು. ಶನಿವಾರ ಬೆಳಗ್ಗೆಯ ಕಜ್ಜಾಯ ಮಾಡೋ ಸಂಭ್ರಮ ಇರ್ತು. ಪಂಚಗೆಜ್ಜ, ಮೋದಕ, ಲಡ್ಗೆ, ಹೊದ್ಲುಂಡೆ, ಚಕ್ಲಿ, ವಡೆ, ಕರ್ಜಿಕಾಯಿ ಹೀಗೆ ಎಷ್ಟು ಆಗ್ತಾ ಅಷ್ಟು ಬಗೆ ಕಜ್ಜಾಯ ಮಾಡೋದಿರ್ತು. ಇದೆಲ್ಲದರಲ್ಲೂ ಕೈ ಜೋಡಿಸಲು ಅಡ್ಡಿಲ್ಲ. ಅದಾದಮೇಲೆ ಮಾಡಿರೋ ಮಂಟಪದಲ್ಲಿ ಮಂತ್ರ ಹೇಳಿ ಪೂಜೆ ಮಾಡಿ ಗಪ್ಪತಿ ಸ್ವಾಮಿ ತಂದು ಕೂರ್ಸವು. ಕಡೆ ಪ್ರಾಣ ಪ್ರತಿಷ್ಠೆ ಮಾಡೋದಿರ್ತು. ಮಾಡಿದಂಥ ನೈವೇದ್ಯಕ್ಕೆಲ್ಲ ಮಾಡಿರ್ತೀವಲ್ಲಿ ಆ ಕಜ್ಜಾಯ ಎಲ್ಲ ತಂದು ನೈವೇದ್ಯ ಮಾಡಿ ಮಾಮಂಗಳಾರತಿ ಮಾಡಿ ಜಾಮಟೆ ಬಡ್ದು ಶಂಖ ಊದಿ ಇದೆಲ್ಲ ಮುಗಿಸ್ಕೊಂಡು ಗಮ್ಮತ್ತಾಗಿರೋ ಊಟ ಇರ್ತು. ಅದನ್ನು ಮಾತ್ರ ತಪ್ಪಿಸ್ಕೊಂಡ್ರೆ ನೋಡಿ. ಮಧ್ಯಾಹ್ನ ಮೇಲೆ ಆರತಿ ಬಟ್ಲ ತಯಾರು ಮಾಡೋ ಕೆಲಸ ಇರ್ತು. ಹೆಂಗಸ್ರೆಲ್ಲ ತಪ್ಸಲಿಲ್ಲ. ಎಲ್ಲರೂ ಬಂದು ಮಾಡ್ಕೊಡವು. ಕಡೆಗೆ ಸಂಜೆಗೆ ಊರೊಟ್ಟಿಗಿನ ಮಹಾಮಂಗಳಾರತಿ ಇರ್ತಲ್ಲಿ ಅದಕ್ಕೆ ನಿಂಗಳ ಜಾವಟೆ, ಶಂಖ, ತಾಳ ಎಲ್ಲ ತಗೊಂಡು ಬಪ್ಪಲು ಮರೆಯಲಿಲ್ಲ. ಮಹಾಮಂಗಳಾರತಿ ಮುಗಿದ ಮೇಲೆ ಒಗ್ಗರಣೆ ಹಾಕಿದ ಕಡಲೆ ಹಂಗಿದ್ದು ಪರಿವಾರ ಕೊಡ್ತಾ ಅದನ್ನ ತಿನ್ನೋದು ತಪ್ಸಿಲಡಿ. ಎಂತಕ್ಕೆಂದ್ರೆ ಅದಷ್ಟು ರುಚಿಯಾಗೇ ಇರ್ತು. ಇಲಿ ಪಂಚಮಿ ದಿನ ಬೆಳಗ್ಗೆಯ ಗಪ್ಪತಿ ಸ್ವಾಮಿ ಪೂಜೆ ಮಾಡೋದಿರ್ತು. ಇಲಿ ಕಿವಿ ಸೊಪ್ಪಿನ ತಂಬಳಿ ಮಾಡ್ತಾ ಅದು ಭಾರಿ ಚಲೋ ಆಗ್ತು. ಕಡೆಗೆ ಒಂದಷ್ಟು ನೈವೇದ್ಯಕ್ಕೆ ಅಂತಾರು ಮಾಡೋದಿರ್ತು. ಅದೆಲ್ಲ ಮುಗಿಸ್ಕೊಂಡು ಗಪ್ಪತಿ ಸ್ವಾಮಿ ಪೂಜೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಆರಾಮ್ ರೆಸ್ಟ್ ಮಾಡೋದು. ಕಡೆಗೆ ಮಧ್ಯೆ ಮೇಲೆ ಸುಮಾರು ಮುಸ್ಸಂಜೆ ಹೊತ್ತಿಗೆ ಪಟಾಕಿ ಹೊಡೆಯೋದಿರ್ತು. ಪಟಾಕಿ ಹೊಡ್ಕೊಂಡು ಗಪ್ಪತಿ ಸ್ವಾಮಿ ಮೂರ್ತಿ ವಿಸರ್ಜನೆ ಮಾಡೋದಿರ್ತು. ಅದಕ್ಕೆ ನೀರ್ದು ಹೊಂಡಿರ್ತು ಅಥವಾ ಹೊಳೆ ಇರ್ತಲ್ಲಿ ಅಲ್ಲಿ ಸಣ್ಣ ಮೆರವಣಿಗೆ ಮಾಡ್ಕೊತ ಹೋಗೋದಿರ್ತು. ಹುಡ್ರೆಲ್ಲ ಮಸ್ತ್ ಕುಣ್ಕತ್ ಹೋಗ್ತಾ, ಎದುರಿಗೆ ಚಾವಟೆ ಪಡ್ಕತ್ ಹೋಗ್ತಾ, ಹೊಲಬ್ ಕೆತ್ತು ಹೋಗ್ತಾ, ಒಳ್ಳೆ ಭಾರಿ ಖುಷಿಯಿಂದ ಆ ಕೆಲಸ ಮಾಡ್ಕೊತ ಹೋಗ್ತಾ. ದಾರಿ ಟಿಡಿ ಗಪ್ಪತಿ ಬೊಪ್ಪ ಮೋರ ಯಾಳ್ಕೆ ದೊಡ್ಡ ಕೂಗೋದೆಲ್ಲ ಇರ್ತು. ಇದಕ್ಕೆಲ್ಲ ಬೊಪ್ಪದು ಮರಿಯಾಡಿ ಎಲ್ಲ ಸೇರ್ಕೊಂಡು ಹಬ್ಬನ ರಾಶಿ ಚಲೋ ಮಾಡೋಣ, ಸಿಕ್ಕಾಪಟ್ಟೆ ಖುಷಿ ಪಡೋಣ. ಯಾರೂ ಬಪ್ಪ ತಪ್ಪಿಸ್ತಿರ್ಲಿಲ್ಲ ಅಲ್ದ, ಬತ್ತಿ ಅಲ್ದ.